ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಚಂದಿರ ಕನ್ನಡ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯಲ್ಲಿ ಶೀತ, ನೆಗಡಿ, ಕೆಮ್ಮು, ಕಫ, ಗಂಟಲಿನ ಕಿರಿಕಿರಿಯಿಂದ ತೊಂದರೆಯನ್ನು ಅನುಭವಿಸ್ತಾ ಇದ್ದರೆ ಅದಕ್ಕೆ ನಾವು ಮನೆಯಲ್ಲೇ ಪರಿಹಾರವನ್ನು ಪಡ್ಕೊಳ್ಳೋದಕ್ಕೆ ಒಂದು ಅದ್ಭುತ ಮನೆಮದ್ದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೂ ಕೂಡ ಈ ಸಮಸ್ಯೆ ಇದ್ದರೆ ಇವತ್ತಿನ ಸಂಚಿಕೆಯನ್ನು ನೀವು ಕೊನೆವರೆಗೂ ಪೂರ್ತಿಯಾಗಿ ನೋಡಿ. ಈ ಮನೆಮದ್ದನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಬೇಕಾಗಿರುವಂಥದ್ದು 1 ಇಂಚ್ ಗಾತ್ರದ ಶುಂಠಿಯನ್ನು ಚೆನ್ನಾಗಿ ತೊಳ್ಕೊಂಡು ಅದರ ಸಿಪ್ಪೆಯನ್ನು ತೆಕ್ಕೊಂಡು ತಗೊಳ್ಳಿ. ನಂತರ ಮೆಣಸಿನಕಾಳು, ಒಂದು 20 ಮೆಣಸಿನಕಾಳುಗಳನ್ನು ತಗೊಳ್ಳಿ. ಲವಂಗ, ನೀವು ಮೆಣಸಿನಕಾಳಿನ ಎಷ್ಟು ತೊಗೊಳ್ತೀರಲ್ಲ ಅದರ ಅರ್ಧ ಲವಂಗನ ತಗೊಳ್ಳಿ. ಸೊ ನಾನಿಲ್ಲಿ ಲವಂಗ ಒಂದು 10 ತೊಗೊಂಡಿದ್ದೀನಿ. ಮತ್ತು ಅರಿಶಿಣದ ಪುಡಿ, ಸೈಂಧವ ಲವಣ ಮತ್ತು ಜೇನುತುಪ್ಪ. ಮೊದಲಿಗೆ ನಾವೇನು ಮಾಡಬೇಕು, ಒಂದು ಫ್ರೈಯಿಂಗ್ ಪ್ಯಾನ್ನಲ್ಲಿ ಲವಂಗ ಮತ್ತು ಮೆಣಸಿನ ಕಾಳುಗಳನ್ನು ಹಾಕಿ ಹುರ್ಕೊಳ್ಬೇಕು. ಅದಕ್ಕೆ ನೀವು ಎಣ್ಣೆಯನ್ನು ಸೇರಿಸ್ಬಿಡಿ, ಹಾಗೆ ಡ್ರೈ ಆಗಿ ಹುರಿಬೇಕು. ಈ ಮನೆಮದ್ದು ಬಂದು ತುಂಬಾ ಪರಿಣಾಮಕಾರಿಯಾದಂಥದ್ದು. ನಿಮಗೆ ಸ್ವಲ್ಪ ಶುರುವಾಯಿತು ಥಂಡಿ, ಕೆಮ್ಮು ಮತ್ತು ಎಲ್ಲರೂ ಗಂಟಲಲ್ಲಿ ಕಿರಿಕಿರಿ ಶುರುವಾಯಿತು ಅಂದ ಕೂಡಲೇ ಈ ಮನೆಮದ್ದನ್ನು ಮಾಡ್ಕೊಳ್ಳಿ. ಅಂದಾಗ ಬೇಗ ಪರಿಹಾರ ಸಿಗುತ್ತೆ. ನೋಡಿ, ಇವಾಗ ಇದು ಡ್ರೈ ರೋಸ್ಟ್ ಆಗಿದೆ. ಇವಾಗ ಇದನ್ನು ನಾವು ತೆಕ್ಕೊಳ್ಳೋಣ. ಮತ್ತು ಈ ಪ್ಯಾನು ಬಿಸಿ ಇರುವಾಗಲೇ ಶುಂಠಿಯನ್ನು ಅದರಲ್ಲಿ ಇಟ್ಬಿಡೋಣ. ಶುಂಠಿಯನ್ನು ಫ್ರೈ ಮಾಡುವ ಅವಶ್ಯಕತೆ ಇಲ್ಲ, ಹಾಗೆ ಆ ಬಿಸಿ ಪ್ಯಾನಲ್ಲಿ ಇಟ್ಬಿಡಿ. ನಂತರ ಒಂದು ಕುಟಾಣಿಯಲ್ಲಿ ಲವಂಗ ಮತ್ತು ಮೆಣಸಿನಕಾಳುಗಳನ್ನು ಹಾಕಿ ಕುಟ್ಕೊಳ್ಬೇಕು. ನೀವು ಹೆಚ್ಚಿಗೆ ಕ್ವಾಂಟಿಟಿ ಮಾಡಿಕೊಂಡ್ರೆ ಮಿಕ್ಸಿ ಜಾರಲ್ಲಿ ಹಾಕಿ ಪೌಡರ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ಇವಾಗ ಇದು ಪುಡಿ ಆಗಿದೆ. ನಾವು ಇದನ್ನು ಒಂದು ಬೌಲಲ್ಲಿ ತೆಕ್ಕೊಳ್ಳೋಣ. ಇದು ಫೈನ್ ಪೌಡರ್ ಆಗಬೇಕಂತೇನಿಲ್ಲ, ಸ್ವಲ್ಪ ದರದರಿ ಆಗಿದ್ರೂ ಸಾಕಾಗುತ್ತೆ. ಇವಾಗ ಶುಂಠಿ ಸ್ವಲ್ಪ ಬಿಸಿಯಾಗಿದೆ. ನಾವು ಇದನ್ನು ತುರಿದು ಅದರ ರಸನ ಸಪ್ರೇಟ್ ಮಾಡ್ಕೊಳ್ಬೇಕು. ಇವಾಗ ಒಂದು ಬೌಲಲ್ಲಿ 1/4 ಚಮಚ ಆಗುವಷ್ಟು ನಾವು ಪುಡಿ ಮಾಡ್ಕೊಂಡಿದ್ವಲ್ವಾ, ಲವಂಗ ಮತ್ತು ಮೆಣಸಿನಕಾಳು, ಅದರ ಪುಡಿಯನ್ನು ಹಾಕ್ಕೊಳ್ಳೋಣ. ಆಮೇಲೆ ಅದಕ್ಕೆ 1 ಚಿಟಿಕೆ ಬ್ಲ್ಯಾಕ್ ಸಾಲ್ಟ್, 1 ಚಿಟಿಕೆ ಅರಿಶಿಣದ ಪುಡಿ, ಶುಂಠಿಯ ರಸ ಮತ್ತು ಕೊನೆಯದಾಗಿ 1 ದೊಡ್ಡ ಚಮಚ ಜೇನುತುಪ್ಪ. ಸೊ ಇವಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, ನಮ್ಮ ಪರಿಣಾಮಕಾರಿಯಾದಂತಹ ಮನೆಮದ್ದು ರೆಡಿಯಾಗಿದೆ. ಇದನ್ನು ನೀವು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳಿ. ಇದನ್ನು ತಗೊಂಡು ಅರ್ಧ ಗಂಟೆವರೆಗೂ ಏನನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ಅಂದರೆ ನೀವೇನು ಮಾಡಿ, ಚಹಾ ಕುಡಿಯೋಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಇದನ್ನು ತಗೊಳ್ಳಿ. ಒಂದು ವೇಳೆ ನೀವು ಇದನ್ನು ರಾತ್ರಿ ತಗೊಳ್ತೀವಿ ಅಂತ ಅನ್ನೋದಾದರೆ ರಾತ್ರಿ ಮಲಗೋದಕ್ಕಿಂತ ಮುಂಚೆ ಇದನ್ನು ತಗೊಳ್ಳಿ. ದೊಡ್ಡವರು 1 ಚಮಚ ತಗೊಳ್ಳಿ, ಆ ಮಕ್ಕಳಿಗಾದರೆ 1/4 ಚಮಚ ಕೊಡಿ. ತುಂಬ ಚಿಕ್ಕ ಮಕ್ಕಳು ಅಂತ ಅನ್ನೋದಾದರೆ ಅವರಿಗೆ ನೀವು ಡಾಕ್ಟರನ್ನು ಸಲಹೆ ಪಡೆಯುವಂಥದ್ದು ಅತ್ಯುತ್ತಮ. ಇವತ್ತಿನ ಮನೆಮದ್ದು ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಧನ್ಯವಾದಗಳು.